ಮೇಡಮ್ ಮೇಡಮ್ ಅವ್ರ ಮೇಲೆ ಎಷ್ಟು ಪ್ರೀತಿ ಗೌರವ ಇಟ್ಕೊಂಡಿದ್ದೆ, ಆದ್ರೆ ನನ್ನ ಪ್ರೀತಿನೇ ಅರ್ಥ ಮಾಡ್ಕೊಂಡಿಲ್ಲ. ನನ್ನ ಪ್ರೀತಿನ ದೂರ ಮಾಡಿದಿದ್ರು ನಾನು ಇಷ್ಟೊಂದೆಲ್ಲ ಫೀಲ್ ಆಗ್ತಿರ್ಲಿಲ್ಲ ಕಣೋ. ಆದ್ರೆ ಶಾಶ್ವತವಾಗಿ ದೂರ ಮಾಡ್ಬಿಟ್ರು, ಸಿಗದೇ ಅಷ್ಟು ದೂರ ಮಾಡ್ಬಿಟ್ರು. ಪ್ರೀತಿ ಕಳ್ಕೊಂಡು ಬದುಕೋದಕ್ಕಾಗ್ತಿಲ್ಲ ಕಣೋ. ಮಗ ನೋಡು, ನಡ್ಕೊಂಡು ಹೋಗ್ಬೇಕಾದ್ರೆ ಎರಡು ಬಿದ್ರೆ ಮತ್ತೆ ಎದ್ ನಿಂತು ಸರಿಯಾಗಿ ನಡಿಬೇಕು ಮಗ. ಅದನ್ನ ಬಿಟ್ಟು ಕಾಲ್ನೆ ಕತ್ತರಿಸ್ಕೊಳಕ್ಕಾಗತ್ತ? ಈಗ ನೀನು ಹಾಗೆ ಮಾಡ್ತಿರೋದು. ನೀನು ನಿಮ್ಮ ತಾಯಿ ಮೇಲಿರೋ ಕೋಪಕ್ಕೆ ನಿನ್ನ ಜೀವನ ಹಾಳು ಮಾಡ್ಕೋತಾ ಇದೀಯ ಮಗ. ಆಗಿದ್ದೆಲ್ಲ ಆಗೋಯ್ತು ಕಣ, ಅದನ್ನ ಬಿಟ್ಟಾಕ್ಬಿಡು. ಇನ್ ಮುಂದಕ್ಕಾದ್ರೂ ಮಯೂರಿ ಜೊತೆ ಚೆನ್ನಾಗಿರೋ. ಪಾಪ ಹುಡುಗಿ ತುಂಬಾ ಇನ್ನೋಸೆಂಟ್ ಕಣ, ಅವಳಿಗೆ ಜಗತ್ತಿನ ಬಗ್ಗೆ ಅರಿವೇ ಇಲ್ಲ. ನಿನ್ನ ಸುಖ ದುಃಖಗಳನ್ನೆಲ್ಲ ಅವಳ ಹತ್ರ ಶೇರ್ ಮಾಡ್ಕೊಳೋ. ಸಾರಿ ಬಾಸ್, ಸಾರಿ. ನಾನು ಅವಳನ್ನ ಮದುವೆ ಆಗಿದ್ದು ಒಬ್ರ ಮೇಲಿರೋ ದ್ವೇಷಕ್ಕೆ ಹೊರ್ತು ಅವಳನ್ನ ಪ್ರೀತಿ ಮಾಡೋದಕ್ಕಲ್ಲ. ನೋ, ಹಾಗಂತ ನಾನು ಅವಳಿಗೆ ಮೋಸ ಮಾಡಲ್ಲಪ್ಪ. ನೋ, ನಾಟ್ ಎಟ್ ಆಲ್. ಅವಳಿಗೆ ಹೇಗ ಬೇಕೋ ನಾನಾಗಿರ್ತೀನಿ. ಅವಳನ್ನ ಕೊನೆವರೆಗೂ ಮಹಾರಾಣಿಯಾಗೆ ನೋಡ್ಕೋತೀನಿ, ಪ್ರಾಮಿಸ್. ಆದ್ರೆ ಪ್ರೀತಿ ಒಂದ್ ಕೊಡಕ್ಕಾಗಲ್ಲ. ಅದೇನಿದ್ರು ಕಳ್ಕೊಂಡವ್ರಿಗೆ ಮಾತ್ರ. ನಾನು ಈ ರೀತಿ ಮಾಡೋದ್ರಿಂದ ಅಮ್ಮ ಅನ್ನಿಸ್ಕೊಂಡ್ರೋ ಗುಮ್ಮನ ಕಣ್ಣಲ್ಲಿ ರಕ್ತ ಸುರಿತಿರುತ್ತೆ. ಅದನ್ನ ನಾನು ನೋಡೋದಕ್ಕೆ ಏನೋ ಒಂಥರ ಖುಷಿ. ಲವ್ ಬೇಡ ಕಣೋ, ನಿಮ್ಮಿಬ್ರು ದ್ವೇಷದಾಟದಲ್ಲಿ ಮಯೂರಿನ ಬಲಿ ಮಾಡಬೇಡ ಕಣೋ. ಅವಳೆಲ್ಲ ಅವಳ ಪಾಡಿಗೆ ಅವಳು ಇದ್ಲು. ಅವಳ ಒಪ್ಪಿಗೆ ಇಲ್ಲದೆ ತಾಳಿ ಕಟ್ಟಿ ಮದುವೆ ಆಗಿದೆಯಾ. ಈಗ ಅವಳಿಗೆ ನೀನೇ ದಿಕ್ಕು. ನೀನು ನೋಡಿದ್ರೆ ಅವಳ ಜೀವನನೇ ದಿಕ್ಕಾಪಾಲಾಗೋ ಥರ ಮಾತಾಡ್ತಿದೀಯಾ. ಇದೆಲ್ಲ ಸರಿ ಇಲ್ಲ ಕಣೋ. ಹೇ, ಹೇಳದಲ್ಲ ಮಗ, ಅವಳಿಗೆ ಮಾತ್ರ ನಾನು ಮೋಸ ಮಾಡಲ್ಲ. ನೋ, ನೆವರ್. ಆದ್ರೆ ನಿಮ್ ಮೇಡಮ್ ಮೇಲಿರೋ ದ್ವೇಷ ಮಾತ್ರ ನನ್ ಕೊನೆ ಉಸಿರಿರೋವರೆಗೂ ಅವ್ರಿಗೆ ಉಸಿರು ಕಟ್ಟೋ ಹಾಗೆ ಮಾಡೋದಷ್ಟೇ.